ಹಾಯ್. ಬೆಂಗಳೂರಲ್ಲಿ ಮಳೆ ಬರೋದು ಹೊಸದಲ್ಲ, ಮಳೆ ಬಂದು ಮರಗಳು ಬೀಳೋದೇನು ಹೊಸದಲ್ಲ, ಅಥವಾ ಮನೆಗಳಿಗೆ ನೀರು ನುಗ್ಗೋದು, ಅಥವಾ ರಾಜ ಕಾಲುವೆ ಬಿರುಕ್ಬಿಟ್ಟಿರೋದು, ತಡೆಗೋಡೆ ಬಿರುಕ್ಬಿಟ್ಟು ಮನೆ ಒಳಗಡೆ ನೀರು ನುಗ್ಗೋದು, ಇದು ಯಾವುದೂ ಹೊಸದಲ್ಲ. ವರ್ಷ ವರ್ಷ ಮಳೆ ಬಂದಾಗ ನಡೆಯೋದೆ. ಆದರೆ ಮೊನ್ನೆ ದಿನ KR ಸರ್ಕಲ್ ಅಂಡರ್ಪಾಸಲ್ಲಿ ಒಂದು ಕಾರ್ ಮುಳುಗೋದಾಗ ಪಬ್ಲಿಕ್ TV ನೌಕರರು, ಅಂದರೆ ಕ್ಯಾಬ್ ಚಾಲಕ ಅವರು ಇಳಿದು ಈಜು ಬರ್ತಾಯಿತ್ತು ಅವ್ರಿಗೆ, ಹೋಗಿ ಆ ಕಾರಲ್ಲಿ ಇದ್ದವ್ರು ರಕ್ಷಣೆ ಮಾಡಿ ಅವ್ರನ್ನೆಲ್ಲ ಕಾರಲ್ಲಿ ಮೇಲ್ ಕೂರಿಸಿ, ಮತ್ತು ಇನ್ನೊಬ್ಬರು ಮೀಡಿಯಾದವರೇ, ಅವರ ಸಹೋದ್ಯೋಗಿನೇ ಬೇರೆ ಯಾವುದೋ ಒಂದು ಹೋಗ್ತಾ ಇದ್ದಿದ್ದು, ಒಂದು BBMP ರಕ್ಷಣಾ ಕಾರ್ಯಕ್ಕೆ ಹೋಗ್ತಾ ಇದ್ದಿದ್ದು ಯಾವುದೋ ಒಂದು ವೆಹಿಕಲ್ನ ತಡೆ ಒಡ್ಡಿ ಅವ್ರನ್ನ ಈ ರಕ್ಷಣಾ ಕಾರ್ಯಕ್ಕೆ ಹಾಕಿ, ಮತ್ತು ಅಲ್ಲಿದ್ದ ಮಹಿಳೆ ಒಬ್ಬರು ಅವ್ರ ಸೀರೆ ಬಿಚ್ಚಿಕೊಟ್ಟಿದ್ದಾರೆ, ಆ ಮಹಿಳೆಗೆ ಇನ್ನೊಬ್ಬರು ಅವ್ರ ಶರ್ಟ್ ಬಿಚ್ಚಿಕೊಟ್ಟಿದ್ದಾರೆ. ಇಂಥವ್ರು ಇರೋದ್ರಿಂದನೇ ಏನೋ ಒಂದು ಹೋಪ್ ಇದೆ ನಮ್ಮ ಜೀವನಕ್ಕೆ ಅಂತ ಅನಿಸುತ್ತೆ ಅಲ್ವಾ?